ನಮ್ಮಲ್ಲಿ ಹಸಿರು ರಕ್ತ ಟಿಪ್ಪು ರಕ್ತ ಹರಿತಾ ಇಲ್ಲ, ನಮ್ಮಲ್ಲಿ ವೀರ್ ಸಾವರ್ಕರ್ ರಕ್ತ ಹರಿತಾ ಇದೆ. ಎಸ್ಡಿಪಿಐ ವಿರುದ್ಧ ಸಿಡಿದೆದ್ದ ಪ್ರಮೋದ್ ಮುತಾಲಿಕ್ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾರೆ. ದೇಶಪ್ರೇಮಿ ಕ್ರಾಂತಿಕಾರಿಗಳ ರಕ್ತ ನಮ್ಮಲ್ಲಿ ಹರಿಯುತ್ತಿದೆ, ನಿಮಗೆ ರಕ್ತದ ರುಚಿ ತೋರಿಸುತ್ತೇವೆ, ಹುಷಾ. ಒಂದಿಡೀ ಮಣ್ಣು ಕೊಡಲ್ಲ ಅಂತಾರೆ, ಅದೇನು ನಿಮ್ಮಪ್ಪಂದ? ಉಟ್ಕೋಸಿ ಕವಲಂದೆಯಲ್ಲಿ ಪಾಕ್ಗೆ ಜೈಕಾರ ಹಾಕ್ತೀರಿ, ಈ ದೇಶದ ಅನ್ನ ತಿಂದು ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತೀರಾ? ಈಗ ನೆಹರು ಅಲ್ಲ ಮೋದಿ ಪ್ರಧಾನಿ ಇರೋದು ನೆನಪಿರಲಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮುತಾಲಿಕ್. ಇವತ್ತಿನ ದಿನ ಸಾವರ್ಕರ್ ಅವರ ಜನ್ಮದಿನದಲ್ಲಿ ಜಯಂತಿ ದಿನವೇ ನಾವೆಲ್ಲ ಸಂಕಲ್ಪ ಕೊಡ್ತಾ ಇದೀವಿ. 30,000 ದೇವಸ್ಥಾನವನ್ನು ಮತ್ತೆ ಪುನಃ ವಾಪಸ್ ತಗೊಳ್ತೀವಿ. ಸಾವರ್ಕರಂಥ ಗಂಡಗಲಿ ಹುಟ್ಟಿದಂತ ನಾಡಿನಲ್ಲಿ ನಾವು ಕೂಡ ಹುಟ್ಟಿದೀವಿ ಅಂತ ನೆನಪಿಟ್ಕೊಳ್ಳಿ. ನಮ್ಮ ಮೈಯೊಳಗೂ ಕೂಡ ಸಾವರ್ಕರ್ ರಕ್ತ ಹರಿತಾ ಇದೆ. ಹಸಿರು ರಕ್ತ ಅಲ್ಲ, ಟಿಪ್ಪು ರಕ್ತ ಅಲ್ಲ ರೇ, ಅಕ್ಬರ್ ಬಾಬರ್ ರಕ್ತ ಅಲ್ಲ, ಛತ್ರಪತಿ ಶಿವಾಜಿಯ ರಕ್ತ ಹರಿತಾ ಇದೆ, ಗುರು ಗೋವಿಂದ ಸಿಂಹನ ರಕ್ತ ಹರಿತಾ ಇದೆ, ರಾಣಾ ಪ್ರತಾಪ ಸಿಂಹನ ರಕ್ತ ಹರಿತಾ ಇದೆ, ಚಂದ್ರಶೇಖರ ಆಜಾದನ ರಕ್ತ ಹರಿತಾ ಇದೆ. ಆ ರಕ್ತದ ರುಚಿಯನ್ನು ತೋರಿಸ್ತೇವೆ ನಿಮಗೆ, ರಕ್ತದ ರುಚಿಯನ್ನು ತೋರಿಸ್ತೇವೆ. ಬಂಧುಗಳೇ, ಇವತ್ತು ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸುವಂತ ನಾವು ಮರಿತಾ ಇದೀವಿ ಅಂತ ನನಗೆ. ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ಜಯಂತಿಯ ನಿಮಿತ್ತ ನಾವು ಸ್ಮರಣೆ ಮಾಡ್ಕೊಳ್ಬೇಕು. ಅವರ ವಿಚಾರವನ್ನು, ಅವರ ದೇಶಭಕ್ತಿಯನ್ನು, ಅವರ ಕಟ್ಟರ್ತೆಯನ್ನು, ಅವರ ಪ್ರಖರತೆಯನ್ನು ನಾವು ಸ್ಮರಣೆ ಮಾಡಿಕೊಂಡು ನಾನೂ ಕೂಡ ಅದೇ ದಾರಿಯ, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನೋವು ಬರಲಿ, ಎಷ್ಟೇ ಲಾಠಿಯೇಟ್ ಹಾಕಲಿ, ಎಷ್ಟೇ ಗುಂಡು ಹಾಕಲಿ, ಎಷ್ಟೇ ಜೈಲು ಹಾಕಲಿ, ಆದರೆ ಈ ದೇಶಭಕ್ತಿಯ ಹಿನ್ನೆಲೆಯಲ್ಲಿ ಕಾಂಪ್ರಮೈಸ್ ಇಲ್ಲದಂತಹ ಜೀವನವನ್ನ ನಾನೂ ನಡೆಸ್ತೀನಿ ಅಂತನ್ನುವಂಥದ್ದು ಇವತ್ತಿನ ಜಯಂತಿ ದಿನ ನಾವೆಲ್ಲರೂ ಸಂಕಲ್ಪ ಮಾಡಬೇಕು. ಎಷ್ಟು ದುಷ್ಟತನ! ಕೌಲಂದೆ ಬಗ್ಗೆ ಒಂದು ಸಣ್ಣ ಕೌಲಂದೆ, ಉಟ್ಕೋಸಿ ಕೌಲಂದೆ, ಅಲ್ಲಿರುವಂತಹ ಮುಸ್ಲಿಮರ ಬಾಯಿ ಬಿಡ್ತಾರೆ, ಛೋಟಾ ಪಾಕಿಸ್ತಾನ ಹೈ ಕೌಲಂದೆ. ಸೋಕ್ಯನ ಮೈಯಾಗ ಈ ದೇಶದ ಅನ್ನ ತಿಂದು, ಈ ದೇಶದ ಎಲ್ಲ ಫೆಸಿಲಿಟೀಸ್ ತಗೊಂಡು ಪಾಕಿಸ್ತಾನದ ಹೇಳ್ತಿರ್ತೀರಿ? ಪಾಕಿಸ್ತಾನ ಏನಿದೆ ಅಂತ ಅನ್ನೋದು ಗೊತ್ತೇ? ನಾಯಿ ಕೂಡ ಬದುಕಕ್ಕಾಗ್ತಾ ಇಲ್ಲ, ನಾಯಿಗೂ ಕೂಡ ಆಹಾರ ಸಿಗ್ತಾ ಇಲ್ಲ, ಮನುಷ್ಯರಿಗೆ ದೂರಿಡಿ. ಆ ಕೌಲಂದೆ ಬೊಗಳಿದಂತಹ ನಾಯಿಗಳನ್ನು ಒಂದು ಸಲ ಪಾಕಿಸ್ತಾನ ಕಳಿಸ್ಬೇಕಲ್ಲ, ಏನಿದೆ ಅಂತ ಅನ್ನೋದು ಗೊತ್ತಾಗತ್ತೆ ಬಡ್ಡಿ ಮಕ್ಕಳಿಗೆ? ಬೊಗಳ್ತೀರಿ? ಈ ದೇಶದ ಬಗ್ಗೆ ಪಾಕಿಸ್ತಾನ ಮಾಡಕ್ ಹೊರಟಿದಿರಿ? ನೆಹರು ಗಾಂಧಿಯ ಆಡಳಿತ ಇಲ್ಲ ಈಗ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.